सिरकाले बरी जाऊन मग एक जिबेरा हा. पोड पडते जिबेर पोट पडते पोड पडते दुखतात किती एक जेवताना मात्र उजो येता हा, आल्यान करताना मग सिरकोंचे बरी काही गिलताना काय जाईना म्हणजे काय जाईना सिरकाल्या भाषेन हा गिळताना. तसे ते राहुले बरी जाऊन हडकळल्या भाषेन काय येत जाईना कितलं खाताना तेम जाऊन हे अजून 10 वर्ष झाली प्रेयर करूया सर्गीच्या बाप्पा ज्येष्ठ नामान पवित्र आत्म्याच्या मास्तर देव बायतायल्या या माहिती खातीर मागता तुझ्या जिभेचेर असले ते फोडे ಉಂಚಿದ ಸ್ಪಿರಿಟ್ ಹಾಕು ಡಿಸ್ಕನೆಕ್ಟ್ करता ನಾಲಿಗೆ ಮೇಲೆ ಹುಣ್ಣು ಎಬ್ಬಿಸುವ ದುಷ್ಟ ಶಕ್ತಿಯೇ ಈಗಲೇ ಬಿಟ್ಟೋಗು ನಾಲಿಗೆಯನ್ನು ಬಿಟ್ಟೋಗು ನಾಲಿಗೆಯನ್ನು ಬಿಟ್ಟೋಗು ಔಟ್ ಇನ್ ದ ನೇಮ್ ಆಫ್ ಜೀಸಸ್ ಬಿಟ್ಟೋಗು ಪಿಶಾಚಿ ನಾಲಿಗೆಯನ್ನು ಬಿಟ್ಟೋಗು ನಾಲಿಗೆಯ ಹುಣ್ಣುಗಳನ್ನು ಎಬ್ಬಿಸುವ ದುರಾತ್ಮದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ ಹೋಲಿ ಗೋಸ್ಟ್ ಫೈರ್ ಇನ್ ದ ನೇಮ್ ಆಫ್ ಜೀಸಸ್ ಹೋಲಿ ಗೋಸ್ಟ್ ಫೈರ್ ಇನ್ ದ ನೇಮ್ ಆಫ್ ಜೀಸಸ್ ಹೋಲಿ ಗೋಸ್ಟ್ ಫೈರ್ ಇನ್ ದ ನೇಮ್ ಆಫ್ ಜೀಸಸ್ ಫ್ರೀಡಮ್ ರಿಲೀಸ್ ಮಾಡ್ತಾನೆ ಯೇಸುನ ಬಾಸುಂಡಗಳ ಮೂಲಕ ಈ ತಾಯಿ ಗುಣವಾಯ್ತು ಗಂಟಲಲ್ಲಿ ತಿನ್ನುವಾಗ ಅಡ್ಡಿಪಡಿಸುವ ದುಷ್ಟ ಅಂಧಕರ ಶಕ್ತಿ ಬಿಟ್ಟು ಹೋಗಲಿ ಔಟ್ ಔಟ್ ಫ್ರೀ ಆಗಲಿ ಆ ಕಟ್ಟು ಅಳಿಯಲಿ ಗಂಟಲಿಗೆ ಎದುರಾದ ಕಟ್ಟು ಅಳಿಯಲಿ ಗಂಟಲಲ್ಲಿ ತಿನ್ನುವಂತ ಆಹಾರ ವಸ್ತು ತಿನ್ನುವಾಗ ತಡೆಗಳು ಅದು ಬರುವ ತಡೆಗಳು ಅದು ಬಿಟ್ಟು ಹೋಗಲಿ ಅಲ್ಲಿರುವಂತ ದುರಾತ್ಮವನ್ನು ಈಗಲೇ ಡಿಸ್ಕನೆಕ್ಟ್ ಮಾಡ್ತಾನೆ ಆ ಕಾರ್ಯ ಡಿಸ್ಕನೆಕ್ಟ್ ಮಾಡ್ತಾನೆ ಯೇಸುನ ಬಾಸುಂಡೆಗಳ ಮೂಲಕ ತಾಯಿ ಗುಣವಾಯ್ತು ಯೇಸುನ ಬಾಸುಂಡೆಗಳ ಮೂಲಕ ತಾಯಿ ಗುಣವಾಯ್ತು ಯೇಸುನ ಬಾಸುಂಡೆಗಳ ಮೂಲಕ ತಾಯಿ ಗುಣವಾಯ್ತು ಫ್ರೀ ದ ನೇಮ್ ಆಫ್ ಜೀಸಸ್ आता पड्या तुम्ही जिभेचे दुख गेले पड्या पडाची पुन्हा त्याच्यान पोटचे ते गड पडून उंतास आणि ಏನಂತ दुख आणि यांना मग कोणी तुमका बिस्किट द्या केल्यार ना मका सिरक दुकाना काय सिरकताने ते काय जाईना मका केल्यार समाज आता मागीर पुरते तशें जावचे नाही आता खाताना तुमका सिरकत केला सिरकोनचे खाला मागीर सिरकाता कमचे पहिले सिरकोन आता सिरकले गेले पड्या कळता तुमका असं ताल्यार रावले बरी तायके ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ನಾಮದಲ್ಲಿ ಇಲ್ಲಿ ಇರುವಂತ ಅಡ್ಡಿ ಯಾವುದೇ ಗುಳ್ಳೆ ಏನಿದೆಯೋ ಅದು ಈಗಲೇ ಅದು ಬಿಟ್ಟು ಹೋಗಲಿ ತಿನ್ನುವಂತ ಆಹಾರ ವಸ್ತುಗಳು ಬರುವಾಗ ಅಡ್ಡಿ ಅದು ಬಿಟ್ಟು ಹೋಗಲಿ ಔಟ್ ಇನ್ ದ ನೇಮ್ ಆಫ್ ಜೀಸಸ್ ಆ ತಡೆ ಬಿಟ್ಟು ಹೋಗಲಿ ಫ್ರೀ ಆಗಲಿ ಇಲ್ಲಿ ಆ ಬೆಟ್ಟಕ್ಕೆ ಅಪ್ಪಣೆ ಕೊಡ್ತಾನೆ ಮಾರ್ಕ್ 11:23 ಪ್ರಕಾರ ಕಿತ್ತೋಗಿ ಸಮುದ್ರಕ್ಕೆ ಬೀಳು ಆ ಗಂಟಲಲ್ಲಿ ಆಹಾರ ಸಿಕ್ಕಿಸುವಂತ ಬ್ಲಾಕ್ ಮಾಡುವಂತ ಆ ಕಾರ್ಯವನ್ನು ಯೇಸು ನಮ್ಮಲ್ಲಿ ಕಿತ್ತೋಗಿ ಸಮುದ್ರಕ್ಕೆ ಬೀಡಿನ ಅಪ್ಪಣೆ ಕೊಡ್ತಾನೆ ಈ ಸ್ಥಳದ ಸೌಖ್ಯ ರಿಲೀಸ್ ಮಾಡ್ತಾನೆ ಗಂಟಲಿನ ಒಳಗಡೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ ಅನ್ನಪಾನಗಳನ್ನು ಆಶ್ವಸ್ತಾನೆ ನಿನ್ನ ಅನ್ನಪಾನ ಆಶ್ವಸ್ತಾನೆ ಅಂತ ಹೇಳಿದ್ಯಪ್ಪ ಈ ವಚನ ಪ್ರಕಾರ ಅನ್ನಪಾನಗಳನ್ನು ಅನುಗ್ರಹಿಸಬೇಕಂತಾನೆ ಕೇಳ್ಕೊಳ್ತಾನೆ ಯೇಸುವಿನ ತಂದೆ ಆಮೇನ್ ಅಥವಾ ನಾನೇ ಕಳ್ನಾನೆ ಕಳ್ತಾಗಿ ಕಳ್ನಾನೆ ಓಕೆ ದೇವನ ಅಪ್ಪಿಡ್ಲ